आके तुम्बिद बानंती ಹೆರಿಗೆಗೆ ಅಂತ ಕುಟುಂಬಸ್ಥರು ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ನಂತರ ಆಕೆ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಇನ್ನೇನು ತಾಯಿ ಮಗು ಆರಾಮಾಗಿ ಇದ್ದಾರೆ ಅನ್ನೋಷ್ಟರಲ್ಲಿ ಮಗು ಅನಾಥವಾಗಿ ಬಿಡುತ್ತೆ. ಹಾಗಾದ್ರೆ ಇಲ್ಲಿ ಆಗಿದ್ದಾದರೂ ಏನು? ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ ನೋಡಿ. ಹೆರಿಗೆಗೆ ಬಂದಿದ್ದ ಮಹಿಳೆಗೆ ಶಸ್ತ್ರಚಿಕಿತ್ಸೆ ಮಾಡದೆ ನಿರ್ಲಕ್ಷ್ಯ ಮಾಡಿರುವ ಆರೋಪ ಇಲ್ಲಿ ಕೇಳಿ ಬಂದಿದೆ. ವೈದ್ಯರ ದಿವ್ಯ ನಿರ್ಲಕ್ಷ್ಯಕ್ಕೆ ಬಾಣಂತಿ ಬಲಿಯಾಗಿದ್ದಾರೆ. ಹೆರಿಗೆ ಮಾಡಲು 10,000 ಲಂಚ ಪಡೆಯುತ್ತಿರುವ ವೈದ್ಯರು ಹೆರಿಗೆ ಮಾಡಿ ಹೊಲಿಗೆ ಹಾಕುವುದೇ ಮರೆತಿದ್ದಾರೆ ಅಲ್ಲಿ ವೈದ್ಯೆ ಡಾಕ್ಟರ್ ಜಯಂತಿ. ನೋಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ತಾಲೂಕಿನ ಅನಿಲಪಲ್ಲಿ ಗ್ರಾಮದ ಗೋಪಾಲಗೌಡ ಪತ್ನಿ ನೇತ್ರಾವತಿ ಆಗಿರ್ತಾರೆ. ಡಿಸ್ಚಾರ್ಜ್ ಆಗಿ ನಂತರ ಮನೆಗೆ ಹೋಗ್ತಾರೆ ಇವರು. ನಂತರ ಅವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಆದಾಗ ಆಸ್ಪತ್ರೆಗೆ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ಡಾಕ್ಟರ್ ಜಯಂತಿ ಅವರು ಬೈತಾರೆ, ಅರ್ಜೆಂಟ್ ಆಗಿ ನೀವು ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ಹೊಲಿಗೆ ಹಾಕದೇ ಇರುವುದಕ್ಕೆ ಉಸಿರಾಟಕ್ಕೆ ತೊಂದರೆ ಆಗಿದೆ, ಅದರಿಂದ ಬಾಣಂತಿ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಇನ್ನು ಸಂಬಂಧಿಕರಿಂದ ಆಸ್ಪತ್ರೆ ಬಳಿ ಮೃತದೇಹವಿಟ್ಟು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆ ಆಗ್ತಿದ್ದಂತೆ ಡಾಕ್ಟರ್ ಜಯಂತಿ ಆ ಜಾಗದಿಂದ ಎಸ್ಕೇಪ್ ಆಗಿದ್ದಾರೆ. ನೋಡಿ, ಈಗ ದೃಶ್ಯಗಳಲ್ಲಿ ನೀವು ಗಮನಿಸುತ್ತಿದ್ದೀರಿ, ಸಂಬಂಧಿಕರು ಎಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಇವರು ಡಾಕ್ಟರ್ ಜಯಂತಿ. ಇಲ್ಲಿ ಪ್ರತಿಭಟನೆ ಆಗ್ತಿದ್ದಂತೆ ಆ ಜಾಗದಿಂದ ಎಸ್ಕೇಪ್ ಆಗಿದ್ದಾರೆ ಡಾಕ್ಟರ್ ಜಯಂತಿ. ಪತಿ ಗೋಪಾಲಗೌಡ ಕೂಡ ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂತಹ ವೈದ್ಯರು ಬೇಡ ನಮ್ಮ ಊರಲ್ಲಿ ಬೇಡ, ಯಾಕಂದ್ರೆ ಇವತ್ತು ನನ್ನ ಹೆಂಡತಿಗೆ ಈ ತರ ಆಗಿದೆ, ಇನ್ನು ಮತ್ತೆ ಇದನ್ನ ಮರುಕಳಿಸೋದು ಬೇಡ. ಈ ಹಿಂದೆ ಕೂಡ ಈ ಡಾಕ್ಟರ್ ಜಯಂತಿ ಅವರ ಕೈಯಲ್ಲೇ 20 ಜನ, ಅಂದಾಜ್ ಮೇಲೆ 20 ಜನ ಸಾವನ್ನಪ್ಪಿದ್ದಾರೆ. ಇದು ಈಗ ನನ್ನ ಹೆಂಡತಿಗೆ ಈಗ ಆಗಿರುವಂತಹ ಘಟನೆ, ಮತ್ತೆ ಇದನ್ನ ಮರುಕಳಿಸೋದು ಬೇಡ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಂತಹ ವೈದ್ಯರು ಬೇಡವೇ ಬೇಡ ನಮ್ಮ ಊರಲ್ಲಿ ಬೇಡ, ಯಾಕಂದ್ರೆ ಒಬ್ಬ ವೈದ್ಯರಾದವರು ಯಾವ ರೀತಿ ನಡ್ಕೊಳ್ಬೇಕು, ಏನಾದ್ರೂ ನಮಗೆ ತೊಂದರೆ ಆದಾಗ ನಾವು ಆಸ್ಪತ್ರೆಗೆ ಹೋಗ್ತೀವಿ, ಅವರು ಇಲ್ಲಿ ನೆಗ್ಲೆಕ್ಟ್ ಮಾಡಿದ್ದಾರೆ, ನಮ್ಗೆ ಬೈದ್ರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದ್ರು. ನೋಡಿ, ಈಗ ನೀವು ನೋಡಿದ್ರಿ, ಈಗ ತಾನೇ ದೃಶ್ಯಗಳಲ್ಲಿ ಗಮನಿಸಿದ್ರಿ, ಪ್ರತಿಭಟನೆ ಆಗ್ತಿದ್ದಂತೆ ಆ ಜಾಗದಿಂದ ಅವರು ಎಸ್ಕೇಪ್ ಆಗಿದ್ದಾರೆ ಅನ್ನೋ ಆರೋಪ. ಇಲ್ಲಿ ವೈದ್ಯರಾದವರು ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಈ ರೀತಿಯಾಗಿ ನೆಗ್ಲೆಕ್ಟ್ ಮಾಡಿದ್ರೆ ಯಾರು ಇವ್ರು ಬರ್ತಾರ ಜವಾಬ್ದಾರಿ, ಅಂದ್ರೆ ಇವ್ರು ತಗೊಳ್ತಾರ ಜವಾಬ್ದಾರಿ ಅನ್ನೋದು ಅಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅಂತ ಬೈದಿದ್ದಾರೆ. ನೋಡಿ, ಇವರು ಹೊಲಿಗೆ ಹಾಕ್ಬೇಕಾಗಿತ್ತು, ಹೆರಿಗೆ ಆದ ತಕ್ಷಣ ಇವರು ಹೊಲಿಗೆ ಹಾಕ್ಬೇಕಾಗಿತ್ತು, ಅದನ್ನ ಮರೆತಿದ್ದಾರೆ. ಮರೆತು ಬಾಣಂತಿಯ ಆರೋಗ್ಯದಲ್ಲಿ ಏರುಪೇರು ಕಾಣಿಸಿಕೊಂಡಾಗ ಆಸ್ಪತ್ರೆಗೆ ಹೋಗಿರ್ತಾರೆ. ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಜಯಂತಿ ಬೈತಾರೆ, ಅವಳಿಗೆ ಬರೀ ನೋವು ಅಂತ ಹೇಳ್ತಾರೆ, ನೀವು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ ಬೈತಾರಂತೆ. ಈಗ ನೋವಿದ್ರೆ ಸಹಜವಾಗಿ ನೋವಿದೆ ಅಂತ ಹೇಳ್ಬೋದಲ್ಲ, ಆದ್ರೆ ಇವರು ಒಂದು ಹಾರಿಕೆ ಉತ್ತರನ ಕೊಟ್ಟಿದ್ದಾರೆ, ಬೈದಿದ್ದಾರೆ ಅವರಿಗೆ. ಹೆಚ್ಚು ಮೃತಪಟ್ಟಿದ್ದಾರೆ ಮಹಿಳೆಯರು, ಮತ್ತೆ ಅದು ಮರುಕಳಿಸೋದು ಬೇಡ. ಇಲ್ಲಿ ಇವರು ಡಾಕ್ಟರ್ ಜಯಂತಿ ಅವರು ಇನ್ನು ತಾಲೂಕಿನ ಪ್ರಬಲ ರಾಜಕೀಯ ಕುಟುಂಬದವರಾಗಿದ್ದಾರೆ. ಡಾಕ್ಟರ್ ಎಂಸಿ ಆಂಜನೇಯ ರೆಡ್ಡಿ ಅವರ ಕುಟುಂಬದ ಸಂಬಂಧಿಕರು ಇವರು. ಈ ಒಂದು ರಾಜಕೀಯದಲ್ಲಿ
ಇವರು ಮಾಡಿರುವಂತಹ ತಪ್ಪುಗಳು ಎಲ್ಲವೂ ಮುಚ್ಚಿ ಹೋಗ್ತಾ ಇದ್ದವೆ ಈ ರಾಜಕೀಯ ಪ್ರಭಲದಿಂದ ಇವರು ಏನೆಲ್ಲ ಇಲ್ಲಿ ತಪ್ಪುಗಳು ಆಗ್ತವೆ ಅವೆಲ್ಲವೂ ಕೂಡ ಇಲ್ಲಿ ಮುಚ್ಚಿ ಹೋಗ್ತಿದ್ದವೆ ಯಾವ ಎಷ್ಟೇ ತಪ್ಪುಗಳಾದರೂ ಕೂಡ ಇಲ್ಲ ಇಲ್ಲೆಲ್ಲ ಮುಚ್ಚಿಕೊಂಡು ಹೋಗ್ತಾ ಇದ್ದವೆ ಹಲವಾರು ಜನದ ಜೊತೆಗೆ ಪ್ರಾಣದ ಒಂದು ಪ್ರಾಣ ತೆಗೆಯುವಂತಹ ಆಟ ಇಲ್ಲಿ ಆಡ್ತಿದ್ದಾರೆ ಪ್ರಾಣದ ಜೊತೆಗೆ ಆಟ ಆಡ್ತಿದ್ದಾರೆ ಇವರು ಇಂತಹ ವೈದ್ಯರು ನಮ್ಮ ಊರಲ್ಲಿ ಬೇಡ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಇನ್ನು ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದು ಇಲ್ಲಿ ಇವರನ್ನ ಅಮಾನತ್ತು ಮಾಡಬೇಕು ಅಲ್ಲಿವರೆಗೂ ನಾವು ಪ್ರತಿಭಟನೆಯನ್ನ ನಿಲ್ಲಿಸೋದಿಲ್ಲ ನಾವು ಇದೇ ರೀತಿಯಾಗಿ ಪ್ರತಿಭಟನೆ ಮಾಡ್ತೀವಿ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸುವ ಮಾತೇ ಇಲ್ಲ ಅಂತ ಅಲ್ಲಿ ಸಂಬಂಧಿಕರು ಕೂಡ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಇನ್ನು ಡಾಕ್ಟರ್ ಜಯಂತಿ ಹಲವು ವರ್ಷಗಳಿಂದ ಚಿಂತಾಮಣಿ ತಾಲೂಕಿನಲ್ಲಿಯೇ ಕೆಲಸ ಮಾಡ್ತಾ ಇದ್ರಂತೆ ಅವರಲ್ಲಿ ಖಾಸಗಿ ಕ್ಲಿನಿಕ್ ಅಲ್ಲಿ ನಡೆಸಿಕೊಂಡು ಹೋಗ್ತಾ ಇದ್ರು ಸಹಜ ಹೆರಿಗೆಗಳು ಶಸ್ತ್ರಚಿಕಿತ್ಸೆಗಳು ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ರು ಆದ್ರೆ ಈ ಹಿಂದೆ ಕೂಡ ಅಂದ್ರೆ ನಮ್ಮ ಮೊದಲನೇ ಮಗುವಿಗೆ ಕೂಡ ನಾವು ಇವರ ಹತ್ರನೇ ಇಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ವಿ ಈಗ ಮತ್ತೆ ಎರಡನೇ ಮಗುವಿಗೆ ನಾವು ಇವರ ಹತ್ರ ಟ್ರೀಟ್ಮೆಂಟ್ ಅನ್ನ ತಗೊಂಡಾಗ ಈ ರೀತಿಯಾಗಿ ಘಟನೆ ಸಂಭವಿಸಿದೆ ಇಂತಹ ವೈದ್ಯರಿಗೆ ಆದಷ್ಟು ಬೇಗ ಅಮಾನತ್ತು ಮಾಡಬೇಕು ಈ ಜಾಗಕ್ಕೆ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಬರಬೇಕು ನೋಡಿ ತಮ್ಮ ಅಳಲನ್ನ ಅಲ್ಲಿ ತೋಡ್ಕೊಳ್ತಿದ್ದಾರೆ ಕುಟುಂಬಸ್ಥರು ನೋಡಿ ಇವರು ಡಾಕ್ಟರ್ ಜಯಂತಿ ಈ ಜಾಗದಿಂದ ಎಸ್ಕೇಪ್ ಆಗ್ತಾ ಇದ್ದಾರೆ ಅಲ್ಲಿ ಪ್ರತಿಭಟನೆ ಆಗ್ತಾ ಇದ್ದಂತೆ ಎಸ್ಕೇಪ್ ಆಗ್ತಾ ಇದ್ದೀರಿ ಎಸ್ಕೇಪ್ ಆಗ್ತಾ ಇದ್ದಾರೆ ಅವರು ನೋಡಿ ಈಗ ರೌಂಡ್ ಮಾರ್ಕ್ ಅಲ್ಲಿ ನಿಮಗೆ ತೋರಿಸ್ತಾ ಇದೀವಿ ನಾವು ಅವರು ಡಾಕ್ಟರ್ ಜಯಂತಿ ನೋಡಿ ಇಂತಹ ನೆಗ್ಲಿಜೆನ್ಸಿ ಬೇಡ ಯಾಕಂದ್ರೆ ಇಂದು ಆ ಮಗು ಅನಾಥವಾಯಿತು ಯಾರು ಬರ್ತಾರೆ ಯಾರು ಜವಾಬ್ದಾರ ಆಗ್ತಾರೆ ಇದಕ್ಕೆ ಮತ್ತೆ ಇಂತಹ ಘಟನೆಗಳು ಸಂಭವಿಸೋದೆ ಬೇಡ ಇಲ್ಲಿ ಇಂತವರನ್ನ ಅಮಾನತ್ತು ಮಾಡಬೇಕು ಈ ಜಾಗದಿಂದ ಇನ್ನು ಮತ್ತೆ ನಾಳೆ ಯಾರೊಬ್ಬರು ಹೀಗೆ ಬಂದಾಗ ಅವರಿಗೆ ಹೊಲಿಗೆ ಹಾಕೋದೆ ಮರ್ತು ಬಿಟ್ರು ಅಂತಂದ್ರೆ ಮತ್ತೆ ಏನು ಗತಿ ಯಾಕಂದ್ರೆ ಇವೆಲ್ಲ ನೆಗ್ಲೆಕ್ಟ್ ಮಾಡುವಂತಹ ವಿಷಯಗಳೇ ಅಲ್ಲ ಪೇಷಂಟ್ ಇರ್ತಾರೆ ಏನೋ ನೋವಾಗುತ್ತೆ ಹೇಳ್ತಾರೆ ಬಟ್ ಈ ಡಾಕ್ಟರ್ ಆದವರು ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅನ್ನೋದು ಇಲ್ಲಿ ಪತಿ ಗೋಪಾಲಗೌಡ ಅವರು ಇಲ್ಲಿ ಹೇಳ್ತಿರೋದು ಡಾಕ್ಟರ್ ಆದಂತವರು ಯಾವ ತರ ನಡ್ಕೊಳ್ಬೇಕು ಪೇಷಂಟ್ ಗೆ ಏನಾಗ್ತಾ ಇದೆ ಅನ್ನೋದು ಇವರು ವಿಚಾರಿಸಬೇಕು ಆದ್ರೆ ಇವರು ನಮಗೆ ಬೈದ್ಬಿಟ್ರೆ ಹೇಗೆ ಇಂತಹ ವೈದ್ಯರು ಅದಕ್ಕೆ ಬೇಡ ನಮ್ಮೂರಲ್ಲಿ ಹೀಗಂತ ಸಂಬಂಧಿಕರಿಂದ ಮೃತಳ ಪತಿ ಗೋಪಾಲಗೌಡರಿಂದ ಆಕ್ರೋಶ ವ್ಯಕ್ತವಾಗಿದೆ ಚಿಂತಾಮಣಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಾದ ಜಯಂತಿ ಇವರು ಅವರ ಜೀವದ ಜೊತೆಗೆ ಇವರಿಗೆ ಅಂದ್ರೆ ಒಂದು ಕಾಳಜಿ ಅಂತ ಇಲ್ಲ ಇಲ್ಲಿ ಯಾಕಂದ್ರೆ 10,000 ಕೊಡಿ ನಾವು ನಂತರ ಇದನ್ನ ಮುಂದುವರಿಸ್ತೀವಿ ಚಿಕಿತ್ಸೆ ಅಂತ ಹೇಳಿರೋದಲ್ಲಿ ಏನಾಗ್ತಾ ಇದೆ ಅವರ ಆರೋಗ್ಯದಲ್ಲಿ ಏನೆಲ್ಲ ಆಗ್ತಿದೆ ಏನೆಲ್ಲ ಆಗಿದೆ ಅನ್ನೋದು ಕೂಡ ಕಾಳಜಿ ಇರಬೇಕು ಇದೆಲ್ಲ ಹೇಳುವಂತದ್ದಲ್ಲ ಯಾಕಂದ್ರೆ ವೈದ್ಯರಿಗೆ ಇದೆಲ್ಲ ಅವ್ರು ಮಾಡುವಂತಹ ಕೆಲಸ ಇದಾಗಿರುತ್ತೆ ಏನ್ ಅನ್ಕೊಂಡಿರ್ತಾರೆ ನಮ್ಮ ಪಾಲಿಗೆ ವೈದ್ಯರೇ ದೇವರು ಅಂತ ಅನ್ಕೊಂಡಿರ್ತಾರೆ ಆದ್ರೆ ಇಂತಹ ಮಾತುಗಳು ಇಲ್ಲಿ ಸತ್ಯ ಅನ್ಸುತ್ತ ಹಾಗಾದ್ರೆ ಇಂತಹ ಘಟನೆಗಳನ್ನ ಕೇಳಿದಾಗ ಇಂತಹ ಮಾತುಗಳು ಸತ್ಯ ಆಗುತ್ತಾ ಯಸೇನೋ ಈ ಕುರಿತಂತೆ ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ಆಡಳಿತ ಆರೋಗ್ಯ ಅಧಿಕಾರಿ ಆಡಳಿತಾಧಿಕಾರಿ ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿ ಸಂತೋಷ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ತೆ ನಮಸ್ಕಾರ ಮೇಡಮ್
ಸರ್ ಏನು ಸರ್ ಇದು ಹೆರಿಗೆಗೆ ಅಂತ ಬಂದಿರುವ ಮಹಿಳೆಗೆ ಹೆರಿಗೆ ಆಗಿದೆ ಆದರೆ ಇವರು ಹೊಲಿಗೆನೇ ಹಾಕಿಲ್ಲ ಇಂತಹ ಒಂದು ಇಲ್ಲಿ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಿದೆ ಅನ್ನೋ ಆರೋಪ ವೈದ್ಯರ ನಿರ್ಲಕ್ಷ್ಯಕ್ಕೆ ಇವತ್ತು ಬಾಣಂತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ ಅನ್ನೋ ಆರೋಪ ಮೇಡಂ ಅದು ಹೊಲಿಗೆ ಹಾಕಿರೋ ಇಲ್ಲ ಅಂದ್ರೆ ಅದೆಲ್ಲ ಸುಳ್ಳು ಹೊಲಿಗೆ ಎಲ್ಲ ಹಾಕಿದ್ದಾರೆ ಸರ್ಜರಿನೂ ಆಗಿದೆ ಸರ್ಜರಿ ಆದ್ಮೇಲೆ ಟೂ ಡೇಸ್ಗೆ ನನಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿ ಜಾಂಡಿಸ್ ಆಗಿ ಮತ್ತೆ ರೆಫರ್ ಮಾಡಿದ್ವಿ ವಾಣಿವಿಲಾಸ್ಗೆ ಮತ್ತೆ ಅಲ್ಲಿ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿ ವುಂಡ್ ಇನ್ಫೆಕ್ಷನ್ ಆಗಿ ಸೆಪ್ಸಿಸ್ ಆಗಿ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿ ಸರ್ ಈಗ ಅವರಿಗೂ ಅವರು ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋದಾಗ ನಂತರ ಮತ್ತೆ ಅವರು ಆಸ್ಪತ್ರೆಗೆ ಬಂದಾಗ ಡಾಕ್ಟರ್ ಜಯಂತಿ ಅವರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅದೇ ಮೇಡಂ ನನ್ನ ಅವರು ಗಂಡ ಹೇಳ್ತಾ ಇದ್ದ ಬಿಟ್ ಅದಕ್ಕೆ ಮುಂಚೆ ನನಗೆ ಮಾತಾಡಿರಲಿಲ್ಲ ಅವರು ಅಲ್ಲ ಇದು ತಪ್ಪಲ್ವಾ ಸರ್ ಈಗ ವೈದ್ಯರ ಆದ್ರೆ ಯಾವ ತರ ನಡೆಕೊಳ್ಳಬೇಕು ಒಬ್ಬ ಪೇಷಂಟ್ ಜೊತೆ ಯಾವ ತರ ನಡೆಕೊಳ್ಳಬೇಕು ಸರ್ಜನ್ ನಡೆಕೊಳ್ಳಬೇಕು ಪೇಷಂಟ್ ಹತ್ರ ಒಪ್ಪಿಕೊಳ್ತವೆ ಬಟ್ ಅವರ ಹತ್ರ ಮಾತಾಡಿರೋ ತಪ್ಪು ಅವರ ಮೇಲೆ ಆಲ್ರೆಡಿ ಕ್ರಮ ಆಗಿದೆ ಮೇಡಂ ಆಲ್ರೆಡಿ ನಾವು ರಿಲೀವ್ ಮಾಡ್ಬಿಟ್ಟಿದ್ದೀವಿ ಇಂತಹ ವೈದ್ಯರನ್ನ ಅದಷ್ಟು ಬೇಗ ಇಲ್ಲಿ ಅಮಾನತ್ತು ಮಾಡಬೇಕು ಅಂತ ಅಲ್ಲಿ ಪ್ರತಿಭಟನೆ ನಡೆಯತಾ ಇದೆ ಇನ್ನು ಇದರ ಬಗ್ಗೆ ಹೇಳೋದಾದ್ರೆ ಹೌದು ಮೇಡಂ ಅದು ಆಕ್ಚುಲಿ ಅದೇ ಇನ್ನು ಡಿಪಾರ್ಟ್ಮೆಂಟ್ ಇನ್ಕ್ವೈರಿ ಆಗುತ್ತೆ ಈಗ ಆಲ್ರೆಡಿ ನಾವು ಇಲ್ಲಿಂದ ರಿಲೀವ್ ಮಾಡಿ ಕಮಿಷನರ್ ಕಂಟ್ರೋಲ್ ಗೆ ಕೊಟ್ಟಿದ್ದೀವಿ ಈಗ ಅಲ್ಲಿಂದ ಡಿಪಾರ್ಟ್ಮೆಂಟ್ ಇನ್ಕ್ವೈರಿ ಆಗುತ್ತೆ ಒಂದು ತಜ್ಞರ ಸಮಿತಿ ರಚನೆ ಮಾಡ್ತಾರೆ ಅವರು ಕಮಿಷನರ್ ಅದ ಇನ್ಕ್ವೈರಿ ಆದ್ಮೇಲೆ ಅದರ ಪ್ರಕಾರ ಸೂಕ್ತ ಕ್ರಮ ತಗೊಳ್ತಾರೆ ಮೇಡಂ ಅಲ್ಲ ಇವರ ಕೈಯಲ್ಲಿ ಈ ಹಿಂದೆ ಕೂಡ ಸುಮಾರು 20 ಜನ ಅಂದ್ರೆ ಮಹಿಳೆಯರು ಇಲ್ಲಿ ಮೃತಪಟ್ಟಿದ್ದಾರೆ ಅನ್ನೋದು ಕೇಳ ಬಂದಿದೆ ಇನ್ನು ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿದೆ ಹಾಗಾದ್ರೆ ನಾನು ಈ ಮುಂಚೆ ನಾನು ಇರಲಿಲ್ಲ ಅದಕ್ಕೆ ಮುಂಚೆ ಆಗಿದೆ ಒಂದು 2-3 ಮಾತ್ರನಲ್ಲಿ ಆಗಿದೆ ಅಲ್ಲ 2-3 ಆದರೂ ಕೂಡ ನೀವು ಅದನ್ನ ಗಮನಿಸಿ ಮುಂದೆ ಏನಾದರೂ ಕ್ರಮ ತೆಗೆದುಕೊಳ್ಳಬಹುದಾಗಿದೆ ಮೇಡಂ ಅದು ಆಕ್ಚುಲಿ ಆಡಿಟ್ ಆಗುತ್ತೆ ನಮ್ಮಲ್ಲಿ ಡಿಸಿ ಆಫೀಸ್ ಅಲ್ಲೇ ಡಿಸಿ ಕಡೆಯಿಂದ ಆಡಿಟ್ ಆಗುತ್ತೆ ಸೊ ಅದು ಯಾವ ರೀತಿ ಏನೇನ್ ಕಾರಣ ಅಂತೆಲ್ಲ ವೆರಿಫೈ ಮಾಡಿ ಆಡಿಟ್ ಮಾಡ್ತಾರೆ ಸೊ ಅತರ ಡಾಕ್ಟರ್ ತಪ್ಪಿದ್ರೆ ಅವರಿಗೆ ಆಕ್ಚುಲಿ ಮೊದಲೇ ಸಸ್ಪೆನ್ಷನ್ ಆಗ್ತಾ ಇತ್ತು ಅದೆಲ್ಲ ವೆರಿಫೈ ಮಾಡ್ತಾರೆ ಮ್ಯಾಮ್ ಎವ್ರಿ 6 ಮಂತ್ ಎವ್ರಿ 3 ಮಂತ್ಸ್ ಅಂತ ಡಿಸಿ ಆಫೀಸ್ ಅಲ್ಲಿ ಆಡಿಟ್ ಆಗುತ್ತೆ ಮೆಟರ್ನಲ್ ಡೆತ್ಸ್ ಎಲ್ಲ ಆಗುತ್ತೆ ಬಟ್ ಎವ್ರಿ 3 ಮಂತ್ಸ್ ಆದ್ರೂ ಇಂತಹ ವಿಷಯಗಳು ಈ ಹಿಂದೆ ಆಗಿದ್ವಲ್ಲ ಸರ್ ಅವಾಗ ಏನು ಗಮನಕ್ಕೆ ಬರಲಿಲ್ವಾ ಹಾಗಾದ್ರೆ ಆಡಿಟ್ ಅಲ್ಲಿ ಇಲ್ಲ ಮೇಡಂ ಅದು ಆಕ್ಷನ್ ಏನಾಗಿಲ್ಲ ಇಂತಹ ನೆಗ್ಲಿಜೆನ್ಸಿ ಯಾಕೆ ಅಂತ ಈಗ ನಿಮ್ಮತ್ರನೂ ಪ್ರಶ್ನೆಗಳು ನಮ್ಮತ್ರ ಇದ್ದವೆ ಆದ್ರೆ ನಿಮ್ಮತ್ರ ಉತ್ತರ ಕಡಿಮೆ ಕಾಣಿಸ್ತಿದೆ ಅಲ್ಲಿ ಆಗಿರುವಂತಹ ನೆಗ್ಲೆಕ್ಟ್ ಇಲ್ಲಿ ಎದ್ದು ಕಾಣ್ತಾ ಇದೆ ಅದೇ ಮೇಡಂ ಸೆಪ್ಸಿಸ್ ಆಗಿ ವುಂಡ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅದೇ ಮೇಡಂ ಈಗ ಎನ್ಕ್ವೈರಿ ಆಗಿ ಮತ್ತೆ ಅವರಿಗೆ ತಪ್ಪು ಕಂಡು ಬಂದ್ರೆ ಅಮಾನತ್ ಮಾಡ್ತಾರೆ ಮೇಡಂ ಅಲ್ಲ ಈಗ ಇನ್ನೊಂದು ಹೇಳ್ತಾ ಇರೋದು ಈ ಡಾಕ್ಟರ್ ಜಯಂತಿ ಅವರು ರಾಜಕೀಯ ಪ್ರಬಲದಿಂದ ಇವರು ಮಾಡುವಂತಹ ತಪ್ಪುಗಳೆಲ್ಲ ಇಲ್ಲಿ ಮುಚ್ಚಿ ಹೋಗ್ತಿದ್ದಾವೆ ಅಂದ್ರೆ ಇವೆಲ್ಲ ನಿಮ್ಮ ಗಮನಕ್ಕೆ ಬಂದಿರುತ್ತೆ ಇದರ ಬಗ್ಗೆ ಆಕ್ಷನ್ ತಗೊಳ್ಳಬೇಕಾಗುತ್ತೆ ಆದ್ರೆ ನಿಮ್ಮಲ್ಲೂ ಕೂಡ ಒಂದು ಉತ್ತರ ಅಂತ ನೀವು ಹೇಳಬೇಕು ಅಲ್ಲಿ ಏನು ಆಗ್ತಿದೆ ಅಂತ ಹೇಳಬೇಕು ನೀವು ಇಲ್ಲ ಮೇಡಂ ರಾಜಕೀಯ ಪ್ರಭಾವ ಅದು ನಮಗೆ ಏನು ಐಡಿಯಾ ಇಲ್ಲ ಬಟ್ ತಪ್ಪು ಮಾಡಿದ್ರೆ ಡೆಫಿನೆಟ್ ಆಗಿ ಇಸಲ ಆಕ್ಷನ್ ಆಗುತ್ತೆ ಈ ಹಿಂದೆ 2-3 ಬಂದಿದೆ ಅಲ್ವಾ ಇಂತಹ ಕೇಸ್ಗಳು ನಿಮ್ಮ ಗಮನಕ್ಕೆ ಬಂದಿದೆ ಯಾಕೆ ಸುಮ್ಮನೆ ಏನಾಗಿಲ್ಲ ಅದಕ್ಕೆ ಮುಂಚೆ ಆಗಿರೋದು ಅದು ಅದೇನು ಅದು ಎನ್ಕ್ವೈರಿ ಆಗಿದೆ ಮೇಡಂ ಆಲ್ರೆಡಿ ಅದು ಏನು ಆಕ್ಷನ್ ಏನಾಗಿಲ್ಲ ಈಗ ನನ್ನ ಪೀರಿಯಡ್ ಅಲ್ಲಿ ಏನೋ ಇದೆ ಫಸ್ಟ್ ಮೇಡಂ ಈ ತರ ಆಗಿರೋದು ಏನೆಲ್ಲ ಕ್ರಮವನ್ನ ತೆಗೆದುಕೊಳ್ಳಬಹುದು ಅಂತ ಈಗ ಅದೇ ಮೇಡಂ ಈಗ ಎನ್ಕ್ವೈರಿ ಆಗುತ್ತೆ ಕಮಿಷನರ್ ಕಂಟ್ರೋಲ್ ಕೊಟ್ಟು ಎರ್ಲಿ ಮಾಡಿ ಕಳಿಸಿ ನಿನ್ನ ರಾತ್ರಿನ ಈಗ ಕಮಿಷನರ್ ಆಯುಕ್ತರಿಂದ ಎನ್ಕ್ವೈರಿ ಆಗುತ್ತೆ ಅದ್ರ ಮೇಲೆ ಆಮೇಲೆ ಆಕ್ಷನ್ ತಗೊಳ್ತಾರೆ ಮೇಡಂ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಇಂತಹ ವೈದ್ಯರನ್ನ ಅಮಾನತ್ತು ಮಾಡಲೇಬೇಕು ಅಂತ ಪ್ರತಿಭಟನೆ ಆಗ್ತಿದೆ ಇದರ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನು ಶಾಸಕರು ಬಂದಿದ್ರು ರಾತ್ರಿ ಅವರ ಹೆಲ್ತ್ ಮಿನಿಸ್ಟರ್ ಗೆ ಫೋನ್ ಮಾಡಿ ಮತ್ತೆ ಕಮಿಷನರ್ ಗೆ ಫೋನ್ ಮಾಡಿದಾರೆ ಸೊ ಅದಕ್ಕೆ ಅವರು ಸದ್ಯಕ್ಕೆ ರಿಲೀವ್ ಮಾಡಿ ಕಳಿಸಿ ನಾನು ಎನ್ಕ್ವೈರಿ ಮಾಡ್ಬಿಟ್ಟು ಆಮೇಲೆ ಆಕ್ಷನ್ ತಗೊಳ್ತೀನಿ ಅಂತ ಕಮಿಷನರ್ ಹೇಳಿದಾರೆ ಮೇಡಂ ಸದ್ಯಕ್ಕೆ ಕಳಿಸಿ ಆಮೇಲೆ ಮತ್ತೆ ನಾವು ಅದನ್ನ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ರ ಎನ್ಕ್ವೈರಿ ಮಾಡಿ ತಪ್ಪು ಕಂಡು ಬಂದ್ರೆ ಆಕ್ಷನ್ ಸಸ್ಪೆಂಡ್ ಮಾಡ್ತಾರೆ ಓಕೆ ಹಾಗಾದ್ರೆ ಇನ್ನು ಅದು ಯಾವಾಗ ನಡೆಯೋದು ಎನ್ಕ್ವೈರಿ ಆಗುತ್ತೆ ಮೇಡಂ ಈಗ ರೋಗ ರಿಪೋರ್ಟ್ ಆಗ್ತಾರೆ ಮೇಡಂ ಈಗ ಅಲ್ಲೇ ಸೊ ಅಲ್ಲಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ನಡೆಯುತ್ತೆ ಮೇಡಂ ಎಸ್ ಓಕೆ ಧನ್ಯವಾದಗಳು ಸರ್ ರಾಮೋಕ್ ಟಿವಿ ಜೊತೆಗೆ ಮಾತನಾಡಿದ್ದಕ್ಕೆ ಎಸ್ ನೋಡಿ ಇಲ್ಲಿ ಪಕ್ಕ ಕಾಣಿಸ್ತಿದೆ ಯಾಕಂದ್ರೆ ಇಂತಹ ವೈದ್ಯರು ಬೇಡವೇ ಬೇಡ ಯಾಕಂದ್ರೆ ಅಲ್ಲಿ ಕುಟುಂಬಸ್ಥರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಇಂತಹ ವೈದ್ಯರು ಬೇಡ ಅವರು ಕೂಡ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದು ಇನ್ನು ನಾವು ಆಡಳಿತ ಅಧಿಕಾರಿಯವರ ಹತ್ರ ಕೂಡ ಮಾತನಾಡಿದ್ವಿ ಅವರಲ್ಲೂ ಕೂಡ ಒಂದು ಕ್ಲಾರಿಟಿ ಅನ್ನೋದೇ ಇಲ್ಲ ಇಲ್ಲಿ ಯಾಕಂದ್ರೆ ನಾವು ಕೇಳ್ತಾ ಇರುವಂಗೆ ಆಗ್ತಾ ಇದೆ ಎನ್ಕ್ವೈರಿ ಆಗಬೇಕು ಅವ್ರನ್ನ ವಿಚಾರಿಸ್ತೀವಿ ಮುಂದೆ ಕ್ರಮ ತೆಗೆದುಕೊಳ್ತೀವಿ ಅವ್ರಿಗೂ ಕೂಡ ಅಲ್ಲಿ ಕ್ಲಿಯರ್ ಇಲ್ಲ ಮ್ಯಾಟರ್ ಕ್ಲಿಯರ್ ಇಲ್ಲ ಮಿಸ್ಟರ್ ಗೋಪಾಲ್ ಗೌಡ ಅಂತ ನಮ್ಮದು ನೀಲಪ್ಪಲ್ಲಿ ಚಿಂತಾಮಣಿ ತಾಲೂಕು ನಾವು 9ನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ 9ನೇ ತಾರೀಕು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗಾಗಿ ಬಂದಿರ್ತೇವೆ ಆವಾಗ ಜಯಂತಿ ಡಾಕ್ಟ್ರ್ ಅಂತ ಇಲ್ಲಿ
ಅವರು ಪರ್ಸನಲ್ ಲ್ಯಾಬ್ ಕರ್ಕೊಂಡು ಹೋಗಿ ಎಲ್ಲ ಟೆಸ್ಟ್ಗಳು ಮಾಡಿ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿರ್ತಾರೆ ಅಡ್ಮಿಟ್ ಮಾಡಿ ಗಣಮಗುಗೆ 2:36 ಪಿ ಎಂ ಗೆ ಗಣಮಗುಗೆ ಜನ್ಮ ನೀಡಿರ್ತಾಳೆ ತಾಯಿ ಅಲ್ಲಿಂದ ವಾರ್ಡ್ಗೆ ಶಿಫ್ಟ್ ಮಾಡಿ ಎಲ್ಲ ಚೆನ್ನಾಗಿ ಇರುತ್ತೆ 2 ದಿನ ಆರಾಮಾಗಿ ಇರ್ತಾರೆ ಪೇಷಂಟ್ 3ನೇ ದಿನ ಇದ್ದಕ್ಕಿದ್ದಂಗೆ ಸೀರಿಯಸ್ ನಾನು ಅವರ ಮನೆ ಹತ್ರ ಬಾನವಾರ ಆಗಿದ್ರಿಂದ ಅವರು ಡ್ಯೂಟಿಗೆ ಬಂದಿಲ್ಲ ನಾನು ಅವರ ಮನೆ ಹತ್ರ ಗಾಡಿ ಹಾಕೊಂಡು ಹೋಗಿ ಮೇಡಂ ನೇತ್ರಾವತಿ ಪೇಷಂಟ್ ಗೆ ಈ ತರ ಆಗ್ತಾ ಇದೆ ಅಂದ್ರೆ ಅವರು ಏನಪ್ಪ ಆ ಹುಡುಗಿಗೆ ಏನು ಲೂಸ್ ಗೀಸ್ ಏನೇನೋ ಮಾತಾಡ್ತಾಳೆ ಏನು ಮಾಡೋವೆಲ್ಲ ಮಾಡಿದೀವಿ ಹಾಕೋವೆಲ್ಲ ಹಾಕಿದೀವಿ ಬರಬೇಕಾದ್ರೆ ಸಾಯಂಕಾಲ 4 ಗಂಟೆಗೆ ಬರ್ತೀನಿ ಹೋಗು ಅಂತ ನನ್ನನ್ನು ದಬಾಯಿಸಿಬಿಟ್ಟು ಕಳಿಸ್ಬಿಟ್ರು ಸಾಯಂಕಾಲ 4 ಗಂಟೆಗೆ ಅವರು ಬರೋಷ್ಟಕ್ಕೆ ಪೇಷಂಟ್ ತೀರಾ ಸೀರಿಯಸ್ ಹೋಗ್ಬಿಟ್ಟಿದ್ರು ನಾವು ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ಒಂದು ಲೆಟರ್ ಬರೆದ್ಬಿಟ್ಟು ಇಲ್ಲಾಗಲ್ಲ ಅರ್ಜೆಂಟ್ ಬೆಂಗಳೂರಿಗೆ ಎತ್ಕೊಂಡು ಹೋಗ್ಬಿಡಿ ಅಂತ ಲೆಟರ್ ಬರ್ಕೊಟ್ಟು ಕಳಿಸ್ಕೊಟ್ರು ಅಲ್ಲಿಂದ ನಮ್ಮ ಬ್ರದರ್ ನಮ್ಮ ಹಿಂದೆ ಬಂದು ಎಲ್ಲ ನಮಗೆ ಅವರೇ ಅವರಿಗೆ ಎಲ್ಲ ಗೊತ್ತಿರೋದು ಅವರು ಹೇಳ್ತಾರೆ ಬಂದು ಸಿಜರಿನೆ ಆಗಿತ್ತು ಅದರಿಂದ ಏನಂದ್ರೆ ಸೆಕೆಂಡ್ ಮಗುನು ಸಿಜರಿನೆ ಮಾಡಬೇಕಾಗಿತ್ತು ಫಸ್ಟ್ ಮಗು ಅದರಿಂದ ಸಿಜರಿನೆ ಮಾಡಬೇಕಾದ್ರಿಂದ ಅವರತ್ರ ನಾವು ಡೈಲಿ ಚೆಕಪ್ ಮಾಡ್ತಾ ಇದ್ವಿ ಮಂತ್ಲಿ ಮಂತ್ಲಿ ಚೆಕಪ್ ಮಾಡ್ತಾ ಇದ್ವಿ ಎಲ್ಲ ನೀಟ್ ಆಗಿ ಇತ್ತು ಬಿಫೋರ್ ನಾವು 9ನೇ ತಾರೀಕು ಸಿಜರಿನ್ ಬರೋಕೆ ಮುಂಚೆ 10 ಗಂಟೆಯಲ್ಲಿ ಅವರ ಸ್ವಂತ ಲ್ಯಾಬ್ ಅಲ್ಲಿ ಅವರು ಏನೇನು ಟೆಸ್ಟ್ಗಳು ಹೇಳಿ ಅವರು ಎಲ್ಲಾನು ಮಾಡ್ಸಿದ್ರು ಎಲ್ಲದರಲ್ಲೂ ನಾರ್ಮಲ್ ಇದೆ ಆಯಿತು 10 ಗಂಟೆಗೆ ಬಂದು ಅಡ್ಮಿಟ್ ಆಗಿ ಮಾಡ್ತೀನಿ ಅಂತ ಹೇಳೋರು ನಾವು 10 ಗಂಟೆಗೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದೀವಿ 2:36 ಸಿಜರಿನ್ ಮಾಡಿ ಗಣಮಗುನ ತೆಗೆದಿದ್ದಾರೆ ಮತ್ತೆ ಎಲ್ಲ ಚೆನ್ನಾಗಿ ಇತ್ತು ಇವರು ವಾರ್ಡ್ ಶಿಫ್ಟ್ ಮಾಡಿದ್ರು ಆರಾಮಿದ್ರು ಮತ್ತೆ ಇಮಿಡಿಯೇಟ್ ಆಗಿ 11ನೇ ತಾರೀಕು ಸುಮಾರು ಒಂದು 12 ಗಂಟೆ ಅಷ್ಟಕ್ಕೆ ಸ್ವಲ್ಪ ಅಸ್ವಸ್ಥತೆ ಕಾಣಿಸ್ಕೊಂಡ್ರು ನಾನು ಭಾನುವಾರ ಆಗಿದ್ದರಿಂದ ಅವ್ರು ಡ್ಯೂಟಿಗೆ ಬಂದಿಲ್ಲ ನಾನು ಗಾಡಿ ಹಾಕ್ಕೊಂಡು ಅವ್ರ ಮನೆ ಹತ್ರ ಹೋಗಿದ್ದೆ ಅವ್ರ ಸ್ವಂತ ಕ್ಲಿನಿಕ್ ಇದೆ ಅವರ ಮನೆ ಹತ್ರ ಹೋಗಿ ನಾನು ಹೇಳಿದ್ದೀನಿ ಮೇಡಮ್ ನೇತ್ರಾವತಿ ಪೇಷಂಟ್ ಅಂತ ಈ ಥರ ಸ್ವಲ್ಪ ಸೀರಿಯಸ್ ಆಗಿದೆ ಬಂದು ನೋಡಿ ಅಂತ ನಾನು ಹೇಳಿದ್ರೆ ಅವ್ರೇನು ಹೇಳ್ತಾರೆ ಆ ಹುಡುಗಿಗೆ ಏನು ಲೂಸ್ ಏನಪ್ಪ ಮಾಡೋವೆಲ್ಲ ಮಾಡಿದ್ದೀವಿ ಮಾತೆತ್ತಿದ್ರೆ ನೋವುಗಳು ನೋವುಗಳು ಅಂತಾರಲ್ಲ ಏನು ನೋವುಗಳು ಫೋಟೋವೆಲ್ಲ ಕೊಟ್ಟಿದ್ದೀನಿ ಆಯ್ತು ಬರಬೇಕಾದ್ರೆ ಸಾಯಂಕಾಲ 4 ಗಂಟೆಗೆ ಬರ್ತೀನಿ ನೋಡ್ತೀನಿ ನಡೀಪ್ಪ ಅಂದರು ಸರಿ ಅದೇ ತ ನಾನು ಮತ್ತೆ ಇಲ್ಲಿ ಬಂದೆ ಇಲ್ಲಿ ಬಂದು ನೋಡೋಷ್ಟರಲ್ಲಿ ಪೇಷಂಟ್ ಪೂರ ಅಸ್ವಸ್ಥತೆ ಆಗ್ಬಿಟ್ಟಿದೆ ಆವಾಗ ಸಿಸ್ಟರ್ಗೆ ಹೇಳಿದ್ರೆ ಅವರು ಫೋನ್ ಮಾಡಿ ಕೇಳೋಷ್ಟರಲ್ಲಿ ಅವರು ಅಲ್ಲಿಂದ ಓಡಿ ಬಂದು ಬ್ಲಡ್ ಸ್ಯಾಂಪಲ್ ತೆಗೆದು ಓಡಿ ಓಡಿ ಓಡು ಬೇಗ ಡೆಕ್ಕನ್ಗೆ ಹಾಸ್ಪಿಟ್ಲ್ಗೆ ಹೋಗು ಅಂದರು ಇಲ್ಲಿಂದ ಬ್ಲಡ್ ಸ್ಯಾಂಪಲ್ ತಗೊಂಡು ನಾನು ಡೆಕ್ಕನ್ ಹಾಸ್ಪಿಟ್ಲ್ಗೆ ಹೋದರೆ 45 ಮಿನಿಟ್ಸು ಟೆಸ್ಟ್ ಬರೋಷ್ಟಕ್ಕೆ ತಗೊಂಡು ಬಂದು ಇಲ್ಲಿ ಕೊಡ್ತೀನಿ ಆಲ್ಮೋಸ್ಟ್ ಎಲ್ಲ ಗಾನ್ ಎಲ್ಲ ಆಗೋಗಿದೆ ನೋಡಿ ಅವರೇ ಎದುರ್ಕೊಂಡ್ಬಿಟ್ಟು ಒಂದು ವೈಟ್ ಶೀಟಲ್ಲಿ ಒಂದು ಬರೆದು ಬಿಟ್ಟು ಹೋಗು ಬೆಂಗಳೂರಿಗೆ ಹೋಗ್ಬಿಡು ಅಂತ ಇಲ್ಲಿ ಲ್ಯಾಬ್ ಇಲ್ವಾ ನೇತ್ರಾವತಿ ಅಂತ ಯಾರು ಹೊಡೀತಿ ಅವರ ಭಾವನನ ಹಾಕಿ 9ನೇ ತಾರೀಕು ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ ಅಂದರೆ ಸ್ಟಾರ್ಟಿಂಗಿಂದ ಆ ಪೇಷಂಟ್ ನೋಡ್ತಾ ಇರೋದು ಡಾಕ್ಟರ್ ಜಯಂತಿ ಅವರೇ ಮೊದಲಿಂದ ಅವ್ರಿಗೆ ನೋಡ್ತಾ ಇರೋದ್ರಿಂದ ಆ ಕೇಸ್ ಬಗ್ಗೆ ತುಂಬ ಅರಿವಿದೆ ಸೊ ಪ್ರೈವೇಟ್ ಲ್ಯಾಬ್ಗಳಿಗೆ ಸುಮಾರು ಜನ ಸಲ ಕರ್ಕೊಂಡು ಟೆಸ್ಟ್ಗಳಿಗೆ ಮಾಡಿಸಿ ಎಲ್ಲ ನಾರ್ಮಲ್ ಇತ್ತು 9ನೇ ತಾರೀಕು ಹೆರಿಗೆ ಆಯಿತು ಅಂದರೆ ಮಧ್ಯಾಹ್ನ ಒಂದು 2 ಗಂಟೆಗಳಿಗೆ ಅಷ್ಟೊತ್ತಿಗೆ ಒಂದು ಗಂಡು ಮಗುಗೆ ಹೆರಿಗೆ ಆಯಿತು ಹೆರಿಗೆ ಆದಾಗ ಆಮೇಲೆ 9ನೇ ತಾರೀಕು 10ನೇ ತಾರೀಕಿಂದ ಸ್ವಲ್ಪ ಜಾಂಡೀಸ್ ಕಾಣಿಸ್ಕೊಂಡಿದೆ ಆ ಜಾಂಡೀಸ್ ಕಾಣಿಸ್ಕೊಂಡಾಗ ಈ ಕಡೆ ಯಾವುದೇ ಕಾರಣಕ್ಕೂ ಡಾಕ್ಟ್ರುಗಳು ಆಗಲಿ ಆ ಡಾಕ್ಟ್ರ್ ಅಂತ ಈ ಕಡೆ ಟರ್ನ್ ಆಗಿಲ್ಲ ಬಂದಿಲ್ಲ ಈ ಕಡೆ ಎಷ್ಟು ಇರೆಗ್ಯುಲರ್ ಅಂದರೆ 9ನೇ ತಾರೀಕು 10ನೇ ತಾರೀಕು ಕಳೆದು 11ನೇ ತಾರೀಕು ಮಧ್ಯಾಹ್ನ ಅಷ್ಟೊತ್ತಿಗೆ ಸೀರಿಯಸ್ ಆಗಿದೆ ಇವ್ರು ಹೇಳ್ದಂಗೆ ಮಧ್ಯಾಹ್ನ ಇವರು ಪ್ರೈವೇಟ್ ಕ್ಲಿನಿಕ್ ಹೋಗಿ ಹೇಳ್ತಾರೆ ಮೇಡಮ್ ನಮಗೆ ನನ್ನ ವೈಫ್ ಈ ಥರ ಸೀರಿಯಸ್ ಇದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಅವಳಿಗೇನೆ ಲೂಸಾ ಒಂದು ಡಾಕ್ಟರ್ ಪ್ರೊಫೆಷನಲ್ ಡಾಕ್ಟರ್ ಆಗಿ ಮಾತಾಡೋ ಮಾತಲ್ಲ ಅದು ಅವಳಿಗೇನು ಲೂಸ್ ಅವಳಿಗೇನಾಗಲ್ಲ ಅಂಥೇಳಿ ದಬಾಯಿಸಿ ಮನೆಯಿಂದ ಅಲ್ಲಿ ಕಳಿಸಿರ್ತಾರೆ ಇಲ್ಲಿ ಸಿಸ್ಟರ್ಗಳು ಸೀರಿಯಸ್ ಅಂದಾಗ ಸಿಸ್ಟರ್ಗಳು ಫೋನ್ ಮಾಡಿದಾಗ ಓಡಿ ಬಂದಿರ್ತಾರೆ ಓಡಿ ಬಂದಾಗ ಅಲ್ಲಿ ಸೀರಿಯಸ್ ಅಂತ ಹೇಳಿ ಡೆಕ್ಕನ್ ಹಾಸ್ಪಿಟ್ಲಿಗೆ ಲ್ಯಾಬ್ ರಿಪೋರ್ಟ್ಸ್ಗಂತ ಕಳಿಸ್ತಾರೆ ಅದರಲ್ಲಿ ಡೈರೆಕ್ಟ್ ಬೆಲ್ಬುರಿನ್ ಅಂದರೆ ಲಿವರ್ ಫಂಕ್ಷನ್ನು ತುಂಬ ಹದಗೆಟ್ಟಿತ್ತು ಕಿಡ್ನಿ ಫಂಕ್ಷನ್ ಹದಗೆಟ್ಟಿತ್ತು ಇದು ರೀಸನ್ ಏನಂದರೆ ಅವರು ಹೆರಿಗೆ ಮಾಡಿದಾಗ ಸ್ಟಿಚಸ್ ಮಾಡಿದಾಗ ಕೆಳಗಡೆ ಅಂದರೆ ಹೆರಿಗೆ ಮಾಡುವಂಥ ಜಾಗದಲ್ಲಿ ಸಿಜರಿ ಅಂದರೆ ಸ್ಟಿಚಸ್ ಮಾಡ್ತಾರೆ ಆ ಸ್ಟಿಚಸ್ ಮಾಡಿದಾಗ ವೌಂಡ್ ಗ್ಯಾಪ್ ಅಂತಾರೆ ಅಂದರೆ ಆ ಗಾಯ ಗ್ಯಾಪ್ ಆಗಿ ಅದರಲ್ಲಿ ಇನ್ಫೆಕ್ಷನ್ ದೂರ್ಕೊಂಡು ಬಾಡಿಯೆಲ್ಲ ಇನ್ಫೆಕ್ಷನ್ ಆಗಿ ಆ 3 ದಿವಸದಲ್ಲಿ ಸೆಪ್ಸಿಸ್ ಅಂತಾರೆ ಅದನ್ನು ಸೆಪ್ಸಿಸ್ ಅದನ್ನು ಇಂಗ್ಲೀಷ್ ವರ್ಡಲ್ಲಿ ಅಂತಾರೆ ಆ ಸೆಪ್ಸಿಸಿಂದ ಬಾಡಿ ಕಂಪ್ಲೀಟ್ ಇದಾಗಿ ಅವ್ರಿಗೆ ಕಿಡ್ನಿ ಫೇಲೋರ್ ಲಿವರ್ ಫೇಲೋರ್ ಲಂಗ್ಸಲ್ಲಿ ವಾಟರ್ ತುಂಬಿಕೊಂಡು ಸೀರಿಯಸ್ ಕಂಡೀಷನಲ್ಲಿ ಅವ್ರನ್ನು ಟ್ರಸ್ಟ್ವೆಲ್ ಹಾಸ್ಪಿಟಲ್ ಬೆಂಗಳೂರು ಕರ್ಕೊಂಡೋದ್ವಿ ಅಲ್ಲೆಲ್ಲ ಎಲ್ಲ ಹೈ ಡೋಸೇಜ್ ಮೆಡಿಸಿನ್ಸ್ ಎಲ್ಲ ಕೊಟ್ಟರು ನಾರ್ಮಲ್ ಆಗಿ ಆಮೇಲೆ ಬಂದರು ಬಂದ ಸ್ವಲ್ಪ ಒಂದು 15 ದಿವಸದ ಆಮೇಲೆ ಮೊನ್ನೆ ಭಾನುವಾರ ಸಡನ್ನಾಗಿ
ಅವರಿಗೆ ಅನ್ಕಾನ್ಷಿಯಸ್ ಆಗಿ ಅಂದ್ರೆ ಬ್ರೀತಿಂಗ್ ಉಸಿರಾಟ ನಿಂತೋಗುತ್ತೆ. ಉಸಿರಾಟ ನಿಂತಾದ ಮೇಲೆ ಕೆಮ್ಮು ಉಸಿರಾಟ ನಿಂತೋಗಿ ಅವರಿಗೆ ಸೀರಿಯಸ್ ಆಗಿದಾಗ ಇಲ್ಲಿಂದ ಜಾಲಪ್ಪ ಹಾಸ್ಪಿಟಲ್ಗೆ ಡೆಕ್ಕನಲ್ಲಿ ಫಸ್ಟ್ ಏಡ್ ಮಾಡಿ ಜಾಲಪ್ಪ ಕರ್ಕೊಂಡು ಹೋದಾಗ ಅಷ್ಟೊತ್ತಿಗೆ ಹೋದಾಗ ಕಾರ್ಡಿಯಕ್ ಅರೆಸ್ಟ್ ಆಗಿ ಕಾರ್ಡಿಯಕ್ ಅರೆಸ್ಟ್ ಅಂದ್ರೆ ಹಾರ್ಟ್ ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ನಿಂತೋಗಿತ್ತು. ಎಸ್ ನೋಡಿ, ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಅಲ್ಲಿ ಕುಟುಂಬಸ್ಥರು. ನೋಡಿ, ಏನೋ ದಿಕ್ಕೇ ತೋಚ್ತಾ ಇಲ್ಲ ಅವ್ರಿಗೆ. ಈಗ ಮುಂದೆ ಯಾರು ಯೋಚನೆ ಮಾಡಬೇಕು ಅಂದ್ರೆ, ಈ ಬಾಣಂತಿಗೆ ಬಾಣಂತಿಯ ಸಾವಾಗಿರೋದು ವಿಚಾರ ಮಾಡ್ಬೇಕಾ ಅಥವಾ ಮಗು ಅನಾಥ ಆಗಿದೆ ಅಂತ ಅವರು ವಿಚಾರ ಮಾಡ್ಬೇಕಾ? ಇದಕ್ಕೆ ನ್ಯಾಯ ಅಂತ ಏನ್ ಸಿಗ್ಬಹುದು? ಹಾಗಾದ್ರೆ ವೈದ್ಯರನ್ನ ಅಮಾನತ್ತು ಮಾಡ್ಬೇಕು ಇಲ್ಲಿಂದ. ಇದು ಅವರು ಕೇಳ್ಕೊಳ್ತಾ ಇರೋದು ಅಲ್ಲಿ. ಇವತ್ತು ನಮ್ಮ ಮನೆಗೆ ಆಗಿರುವಂತಹ ಅನ್ಯಾಯ ಇನ್ನು ಮುಂದೆ ಬೇರೆ ಮನೆಗೆ ಆಗ್ಬಾರ್ದು. ನೋಡಿ, ಒಂದು ನೆಗ್ಲಿಜೆನ್ಸಿಯಿಂದ ಇಷ್ಟೊಂದು ಪರಿಣಾಮ ಬೀರ್ತಿದೆ. ಎಸ್, ನಾವು ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟಾಚಲಪತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೆಂಕಟಾಚಲಪತಿ, ಈಗಾಗಲೇ ನಾವು ಆಡಳಿತ ಅಧಿಕಾರಿಯವರ ಜೊತೆ ಮಾತನಾಡಿದ್ವಿ, ಆದ್ರೆ ಇಲ್ಲಿ ಕುಟುಂಬಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು, ಇಲ್ಲಿ ಹೆರಿಗೆ ಆದ ನಂತರ ಹೊಲಿಗೆ ಹಾಕಿಲ್ಲ ಅನ್ನೋದು ಇಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಏನೆಲ್ಲ ಅಪ್ಡೇಟ್ಸ್ ಕೊಡೋದಾದ್ರೆ ಅಲ್ಲಿ ಏನಾಗಿದೆ ಅಂತ? ಖಂಡಿತ ಸಂತ, ಏನು ನೇತ್ರಾವತಿ ಅಂತಕ್ಕಂಥವ್ರು, ನೇತ್ರಾವತಿ ಗೋಪಾಲಗೌಡ ಅಂತಕ್ಕಂಥ ದಂಪತಿ ಕಳೆದ ತಿಂಗಳು 9ನೇ ತಾರೀಕು ಡೆಲಿವರಿಗೆ ಹೆರಿಗೆಗೆ ಅಂತ ಸಾರ್ವಜನಿಕ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗ್ತಾರೆ. ಅವರು ಹಿಂದೆ ಹೆಣ್ಣು ಮಗು ಆಗಿರ್ತಕ್ಕಂಥ ಜನಸಿ ತಕ್ಕ 3 ವರ್ಷ ಹಿಂದೆ ಹೆಣ್ಣು ಮಗು ಜನಸಿ ತಕ್ಕಂಥ ವಿಚಾರದಲ್ಲಿ ಇದೇ ಡಾಕ್ಟರ್ ಜಯಂತಿ ಇರ್ತಕ್ಕಂಥದ್ದು ಆರೋಗ್ಯ ತಪಾಸಣೆ ಮಾಡ್ತಾ ಇರ್ತಾರೆ. ಮತ್ತೆ ಜಯಂತಿ ಅವರು ನಮ್ಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ತಾರಂತಕ್ಕಂಥ ವಿಚಾರದಲ್ಲಿ ಇವಾಗ 2ನೇ ಹೆರಿಗೆಗೂ ಸಮೇತ ಅವರ ಟ್ರೀಟ್ಮೆಂಟ್ ಅನ್ನ ತಗೊಂಡಿರ್ತಕ್ಕಂಥದ್ದು, ಮತ್ತೆ 9ನೇ ತಾರೀಕು ಅಡ್ಮಿಷನ್ ಆದಾಗ ಅವರು ಸಿಸರಿಂಗ್ ಮಾಡಿ ಮಗುನ ಹೊರಗಡೆ ತೆಗೆದಿರ್ತಕ್ಕಂಥದ್ದು, ಮತ್ತೆ ಹೊರಗೆ ತೆಗೆದಿರ್ತಕ್ಕಂಥ ಸಂದರ್ಭದಲ್ಲಿ 2 ದಿವಸಗಳ ಹಾಸ್ಪಿಟಲ್ ಅಲ್ಲಿ ಇಟ್ಕೊಂಡಿದ್ದು, 3ನೇ ದಿವಸಗಳಲ್ಲಿ ಡಿಸ್ಚಾರ್ಜ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೇನೋ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರತಕ್ಕಂಥ ಕಂಡು ಬಂದಿದ್ದಾಗ ಏನು ಅವ್ರ ಖಾಸಗಿ ಕ್ಲಿನಿಕ್ ಮಳಪೊಲೆಯಲ್ಲಿ ಇರ್ತಕ್ಕಂಥ ಖಾಸಗಿ ಕ್ಲಿನಿಕ್ ಅಲ್ಲಿ ಹೋಗಿ ಅವ್ರಿಗೆ ಗಂಡ ಆಗಿರ್ತಕ್ಕಂಥ ಗೋಪಾಲಗೌಡ ಅವ್ರು ಕೇಳಿದಾಗ ನೀವೇನು ಅವ್ರಿಗೇನು ತಲೆ ಕೆಟ್ಟಿದೆಯಾ, ನಿಮ್ಗೇನು ಸ್ವಲ್ಪನೂ ರೆಸ್ಪಾನ್ಸ್ ಇಲ್ವಾ, ನೀವು ಸುಮ್ನೆ ಹೋಗ್ರಿ, ಅವ್ರಿಗೇನು ಇಲ್ಲ, ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಒಂದು ಅವ್ರನ್ನ ಬೈದು ಕಳಿಸಿರ್ತಕ್ಕಂಥದ್ದು ಘಟನೆ ನಡೆದಿದೆ. ಮತ್ತೆ ಅವ್ರು 4 ಗಂಟೆಗೆ ಬಂದು ಯಾವ್ದು ಏನು ಸ್ಟಾಫ್ ನರ್ಸ್ ಏನಿದ್ದಾರೆ ಹಾಸ್ಪಿಟಲ್ ಅಲ್ಲಿ ಅವರು ದೂರವಾಣಿ ಕರೆ ಮುಖಾಂತರ ಮಾಡಿ ಈ ತರ ಸೀರಿಯಸ್ ಆಗಿದೆ ಅಂತ ಅವ್ರು ಹೇಳಿದವರ್ಕ ಅವ್ರು ಯಾವ್ದೇ ರೀತಿ ಖಾಸಗಿ ಸರ್ಕಾರಿ ಆಸ್ಪತ್ರೆಗೆ ಬಂದಿಲ್ಲ. ಮತ್ತೆ ಅವರು ದಿಢೀರ್ನ ಬಂದು ಇವ್ರಿಗೆ ರೆಫರ್ ಮಾಡ್ಬೇಕು, ಅರ್ಜೆಂಟ್ ಸೀರಿಯಸ್ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಅವ್ರ ಆರೋಗ್ಯ ಏರುಪೇರು ಆಗಿರೋದ್ರಿಂದ ಜಯಂತಿ ಡಾಕ್ಟರ್. ಈಗ ಇಲ್ಲಿ ಆರೋಗ್ಯ ಸಚಿವರು ಬರೋವರೆಗೂ ನಾವು ಪ್ರತಿಭಟನೆ ನಿಲ್ಸಲ್ಲ ಅಂತ ಈಗಾಗ್ಲೇ ಅಲ್ಲಿ ಈ ಒಂದು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಇನ್ನು ಪ್ರತಿಭಟನೆ ನಡೀತಾ ಇದೆಯಾ ಅಲ್ಲಿ? ಖಂಡಿತ ಸಹಿತ, ಏನು ಜಿಲ್ಲಾ ಇದು ಆರೋಗ್ಯ ಮಂತ್ರಿಗಳ ಸ್ವಂತ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಘಟನೆಗಳಿಗೆ ಜಿಲ್ಲಾ ಆರೋಗ್ಯ ರಾಜ್ಯ ಆರೋಗ್ಯ ಮಂತ್ರಿ ಸುಧಾಕರ್ ಅವರು ಕೂಡಲೇ ಬರಲೇಬೇಕು, ಅವರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತಕ್ಕಂಥ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ನಿನ್ನೆ ಮಧ್ಯಾಹ್ನ 3 ಗಂಟೆ ಸ್ಟಾರ್ಟ್ ಆಗಿರ್ತಕ್ಕಂಥ ಒಂದು ಪ್ರತಿಭಟನೆ ರಾತ್ರಿ 12 ಗಂಟೆವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಮತ್ತೆ ಸ್ಥಳಕ್ಕೆ ರಾತ್ರಿ 9 ಗಂಟೆಗೆ ಶಾಸಕರಾಗಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿ ಮಹೇಶ್ ಕುಮಾರ್ ಅವರು ಬಂದು ಮತ್ತೆ ಕಮಿಷನರ್ ಅವರಿಗೆ ಮಾಹಿತಿಯನ್ನ ಕೊಟ್ಟು ಮತ್ತೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಆರೋಗ್ಯ ಇಲಾಖೆ ಕಮಿಷನರ್ಗೆ ದೂರವಾಣಿ ಮುಖಾಂತರ ಮಾತಾಡಿ ಮತ್ತೆ ಆರೋಗ್ಯ ಇಲಾಖೆ ಮಂತ್ರಿಗಳ ಸಮೇತ ಸಚಿವರ ಸಮೇತ ದೂರವಾಣಿ ಮುಖಾಂತರ ಮಾತನಾಡಿ ಅವ್ರಿಗೆ ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ, ಏಕಾಏಕಿ ಅಮಾನತ್ ಮಾಡೋದಕ್ಕೆ ಬರೋದಿಲ್ಲ. ವರ್ಗಾವಣೆ ಮಾಡಿಕೊಂಡು ನಾವು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಹಾಕಿ ಡಿ ಫಿಕ್ಸ್ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಎನ್ಕ್ವೈರಿಯಲ್ಲಿ ನಾವು ಅವ್ರಿಗೆ ಅದೇನು ರುಜುವಾತಾಗುತ್ತೆ. ಅಮಾನತ್ ಆಗಿಲ್ಲ ಸ್ಮಿತಾ, ಯಾಕಂದ್ರೆ ಅವರು ವರ್ಗಾವಣೆ ಮಾಡಿದ್ದಾರೆ, ಇಲ್ಲಾಂದ್ರೆ ವರ್ಗಾವಣೆ ಮಾಡಿದ್ದಾರೆ ಅಂತ ಬಿಟ್ರೆ ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಇಂದ ಕಮಿಷನರ್ ಆಫೀಸ್ಗೆ ವರ್ಗಾವಣೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಇನ್ನೊಂದು ಹೇಳೋದಾದ್ರೆ, ಈ ಹಿಂದೆ ಕೂಡ 20 ಮಹಿಳೆಯರಿಗೂ ಕೂಡ ಇದೇ ರೀತಿಯಾಗಿ ಇಲ್ಲಿ ಒಂದು ಘಟನೆ ನಡೆದಿದೆ, ಮತ್ತೆ ಇದನ್ನ ಮರುಕಳಿಸಿದೆ ಇಲ್ಲಿ. ಇದರ ಕುರಿತಂತೆ ಏನಾದರೂ ಅಧಿಕಾರಿಗಳು ಮಾತನಾಡಿದ್ರ ಆರೋಗ್ಯ ಇಲಾಖೆಯಿಂದ? ಖಂಡಿತ ಸ್ಮಿತ, ಏನ್ ಇವರು ಇದೇ ಚಿಂತಾಮಣಿ ತಾಲೂಕ್ನವರೇ, ಚಿಂತಾಮಣಿ ನಗರದವರೇ ಆಗಿರ್ತಕ್ಕಂಥ ಜಯಂತಿ ಅವರು ಇವರು ಇಲ್ಲಿ ಪಲಾಟ್ರಿ ಆಗಿದ್ದಾರೆ. ಇವರು ಚಿಂತಾಮಣಿ ತಾಲೂಕು ಬಿಟ್ಟು ಇದು ಅವ್ರ ಸರ್ವಿಸ್ ಡಾಕ್ಟರ್ ಆಗಿ ವೃತ್ತಿ ತಗೊಂಡಾಗಿಂದ ಇದುವರೆಗೂ ಬೇರೆ ತಾಲೂಕು ಇದುವರೆಗೂ ಅವ್ರು ಕೆಲ್ಸಕ್ಕಂತ ಹೋಗಿಲ್ಲ. ಅದು ಸಾರ್ವಜನಿಕ ವಲಯಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಅವ್ರದ್ದು ಇದೇ ತಾಲೂಕು ಇದೇ ನಗರ ಆಗಿರ್ತಕ್ಕಂಥ ಚಿಂತಾಮಣಿ ತಾಲೂಕು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಕೈವಾರ ಮತ್ತೆ ಚಿಂತಾಮಣಿಯಿಂದ ಭಟ್ಲಳ್ಳಿ, ಏನೋ ಕಳೆದ ಒಂದು 3 ತಿಂಗಳಿಂದ ಭಟ್ಲಳ್ಳಿಗೆ ಟ್ರಾನ್ಸ್ಫರ್ ವರ್ಗಾವಣೆ ಆಗಿರ್ತೈತೆ. ವರ್ಗಾವಣೆ ಆದ ಒಂದು 3 ತಿಂಗಳ ಸಹ ಕೆಲಸ ಮಾಡಲ್ಲ, ಅವ್ರು ಮತ್ತೆ ಸಾರ್ವಜನಿಕ ಆಸ್ಪತ್ರೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬರ್ತಕ್ಕಂಥದ್ದು ಘಟನೆಗಳು ಸಾಕಷ್ಟು ನಡೆದಿದ್ದಾವೆ. ಈಗ ಬಾಣಂತಿಯ ಕುಟುಂಬಸ್ಥರು ಬಾಣಂತಿಯನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋಗಿರ್ತಾರೆ, ಅವರ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆದಾಗ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಅಲ್ಲಿ ವೈದ್ಯರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅನ್ನೋ ಆರೋಪ, ಬೈಯಲು ಏನ್ ಕಾರಣ ಅಂತ?
ಅಂದ್ರೆ ಇವರು ಖಾಸಗಿ ಆಸ್ಪತ್ರೆ ಅಲ್ಲಿ ಬೇರೆ ಏನು ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ತಾರಲ್ವಾ, ನಮ್ಮ ನಮ್ಮ ಪೇಷಂಟ್ ಗೆ ತರ ಆಗಿದೆ ತೊಂದರೆ ಆಗಿದೆ ಅಂತ ಕೇಳ್ತಕ್ಕಂತ ಸಂದರ್ಭದಲ್ಲಿ ಇವರಿಗೆ ಬೇರೆ ಪೇಷಂಟ್ ಮುಂದೆ ಇದ್ರ ಮಾತಾಡದಕ್ಕೆ ಅವ್ರಿಗೆ ಪೇಷಂಟ್ ಬರಲ್ಲವೇನೋ ನಮ್ಮ ಹತ್ರ ಈ ತರ ಸೃಷ್ಟಿ ಆಗ್ಬಿಟ್ರೆ ಅಂತಕ್ಕಂತ ಒಂದು ಕೋಪದಲ್ಲಿ ಆ ಪೇಷಂಟ್ ಗೆ ಮಾತಾಡ್ತಾರೆ. ಖಂಡಿತ ಇವರು ಒಬ್ಬರೇ ಅಂತಲ್ಲ, ಇವರು ಸೀನಿಯರ್ ಆಗಿರ್ತಕ್ಕಂಥ ಜಯಂತಿ ಅವರು ಇದಾರೆ, ಮತ್ತೆ ಮಂಜುಳಾ ಅವರು ಇದ್ದಾರೆ, ವಾಣಿರೆಡ್ಡಿ ಅಂತಿದ್ದಾರೆ, ಮತ್ತೆ ಸುಮಾರು ಜನ ಇದಾರೆ ಶಿರೋಗ ತಜ್ಞರು. ಆದ್ರೆ ಜಾಸ್ತಿ ಚಿಂತಾಮಣಿ ತಾಲೂಕಲ್ಲಿ ಇವರು ಬೇರೆ ಊರ್ಕೊಂಡ್ರದ್ರಿಂದ ಇವರಿಗೆ ಇವ್ರ ಹತ್ರ ಜಾಸ್ತಿ ಹೋಗ್ತಕ್ಕಂಥದ್ದು ಈ ತಾಲೂಕು ಈ ಚಿಂತಾಮಣಿ ತಾಲೂಕು ಹೊರತುಪಡಿಸಿ ಶಿಡಘಟ್ಟ ತಾಲೂಕು ಶ್ರೀನಿವಾಸಪುರ ತಾಲೂಕು ಸುತ್ತಮುತ್ತ ಇರ್ತಕ್ಕ ತಾಲೂಕಿಂದ ಸಹ ಬರ್ತಾರೆ ಸ್ಮಿತಾ ಜಯಂತಿ ಡಾಕ್ಟರ್ ಹತ್ರ. ಎಸ್ ಅಂದ್ರೆ ಈಗ ಬೇರೆ ಪೇಷಂಟ್ ಇದೆ ಅಂತ ಹೇಳಿ ಇವರು ಬೈದಿರೋದು ಈಗ ಇಲ್ಲಿ. ಹೌದು ಖಂಡಿತ. ಎಸ್ ಓಕೆ, ಧನ್ಯವಾದಗಳು ವೆಂಕಟಾಚಲಪತಿ ತಮ್ಮ ಡೀಟೇಲ್ಸ್ ಗಾಗಿ. ಎಸ್ ನೋಡಿ, ಇಲ್ಲಿ ಬೇರೆ ಪೇಷಂಟ್ ಇದೆ ಅನ್ನೋ ಕಾರಣಕ್ಕೆ ಬೈದ್ರಂತೆ. ಇದ್ಯಾವ ನ್ಯಾಯ ವೈದ್ಯರು ಅಂತ ಅಂದಾಗ ಅವರತ್ತೆ ಅವ್ರ ಹತ್ರ ಸಹನತೆ ಅನ್ನೋದು ತುಂಬಾ ಅತಿ ಮುಖ್ಯವಾಗಿರುತ್ತೆ. ಆದ್ರೆ ಇಲ್ಲಿ ಸಹನತೆನೂ ಇಲ್ಲ, ತಾಳ್ಮೆನೂ ಇಲ್ಲ, ಶಾಂತಿನೂ ಇಲ್ಲ, ಏನೂ ಇಲ್ಲ. ಇನ್ನೊಂದು ಪೇಷಂಟ್ ಇದೆ ಅಂತ ಬೈದಿದಾರಂತೆ. ಅದ್ರೆ ಇವರು ಪೇಷಂಟ್ ಅಲ್ವಾ, ಅಲ್ಲಿ ಡಾಕ್ಟರ್ಸ್ ಇನ್ನ ಇದಾರೆ, ಅಂದ್ರೆ ಇವ್ರು ಒಬ್ಬರೇ ಇಲ್ಲ, ಅಲ್ಲಿ ಇನ್ನ ಇದಾರೆ. ಆದ್ರೆ ಏನಾದ್ರೂ ಅಲ್ಲಿ ಮ್ಯಾನೇಜ್ ಮಾಡುವಂತದ್ದು ಆಗ್ಬಹುದಿತ್ತು, ಯಾಕಂದ್ರೆ ಇನ್ನ ಎಕ್ಸ್ಟ್ರಾ ಪೇಷಂಟ್ ಎಕ್ಸ್ಟ್ರಾ ಡಾಕ್ಟರ್ಸ್ ಕೂಡ ಅಲ್ಲಿ ಇದ್ರು, ಇವರೊಬ್ಬರೇ ಇರ್ಲಿಲ್ಲ, ಮಾಡಬಹುದಾಗಿತ್ತು. ಆದ್ರೆ ಬೈದು ಇವರನ್ನ ಅರ್ಜೆಂಟ್ ಆಗಿ ನೀವು ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಈ ಒಂದು ಮಾತಿಗೆ ಅಂದ್ರೆ ಇವಂತಹ ನೆಗ್ಲಿಜೆನ್ಸ್ಗೆ ಇವತ್ತು ಆ ಬಾಣಂತಿ ಸಾವನ್ನಪ್ಪಿದ್ದಾಳೆ, ಮಗು ಕೂಡ ಅನಾಥವಾಗಿದೆ. ಈಗಾಗಲೇ ನಾವು ಆಡಳಿತ ಅಧಿಕಾರಿ ಅವ್ರ ಹತ್ರ ಮಾತನಾಡಿದ್ವಿ, ಇವರನ್ನ ಆದಷ್ಟು ಬೇಗ ಇಲ್ಲಿಂದ ಅಮಾನತ್ತು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಆದ್ರೆ ಇನ್ನ ಎನ್ಕ್ವೈರಿ ಮಾಡಿ ಆಕ್ಷನ್ ತಗೊಳ್ತೀವಿ, ಬೇರೆ ಕಡೆಗೆ ವರ್ಗಾವಣೆ ಮಾಡ್ತೀವಿ ಅನ್ನೋದು ಹೇಳಿದ್ದಾರೆ. ಆದ್ರೆ ಕಾದು ನೋಡ್ಬೇಕಿದೆ, ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಸಂಭವಿಸಬಾರದು ಅನ್ನೋದು ಪ್ರತಿಯೊಬ್ಬರ ಆಶಯ ಇದು. ಮೇಡಮ್ ಅವರೇ,